ಎಲ್ಲೋ ಯೋಚನೆ ಫಿಟ್ ಫಾಟ್ ಆಗಿರೋ ಅನ್ಕೊಂತೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದ ಟಾಪಿಕ್ ಏನಂದರೆ ಬಡ್ಜೀಸ್ ಮರಿಗಳಿಗೆ ಹ್ಯಾಂಡ್ ಫೀಡ್ ಹೇಗೆ ಮಾಡೋದು, ಹಾಗೆ ಹ್ಯಾಂಡ್ ಟೈಮ್ನ ಎಷ್ಟು ದಿನಕ್ಕೆ ಅದನ್ನು ಮಾಡೋದು ಅಂತ ಇವತ್ತು ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವತ್ತಿನ ವೀಡಿಯೋನ ಮಾಡ್ತಾ ಇರೋ ಕಾರಣ ಏನಂದರೆ ಅರುಣ್ ಶೆಟ್ಟಿ ಅನ್ನೋರು ಕಮೆಂಟಲ್ಲಿ ನಮಗೆ ತಿಳಿಸಿದ್ದಾರೆ, ಬ್ರೋ ಹೌ ಟು ಹ್ಯಾಂಡ್ ಫೀಡ್ ಅಂತ. ಅದಕ್ಕೆ ಅವ್ರಿಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀವಿ, ಅಥವಾ ಹಾಗೂ ಬೇರೆಯವ್ರಿಗೂ ಹೆಲ್ಪ್ ಆಗಲಿ ಅಂತ ವಿಡಿಯೋನ ಮಾಡ್ತಾಯಿದ್ದೀವಿ. ಆದಷ್ಟು ನಮ್ಮ ವೀಡಿಯೋಸ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿ. ನೀವು ನಮಗೆ ಎಷ್ಟು ನೀವು ಶೇರ್ ಮಾಡ್ತೀವೋ, ಎಷ್ಟು ಸಬ್ಸ್ಕ್ರೈಬ್ ಆಗುತ್ತೆ, ಎಷ್ಟು ಲೈಕ್ಸ್ ಆಗುತ್ತೆ, ಎಷ್ಟು ವ್ಯೂಸ್ ಆಗುತ್ತೆ, ಅಷ್ಟು ನಮಗೆ ಮೋಟಿವೇಶನ್ ಆಗುತ್ತೆ. ನೀವು ಎಷ್ಟು ಕಮೆಂಟ್ ಮಾಡೋದು ನಂಗೆ ತುಂಬ ಇಷ್ಟ. ಕಮೆಂಟ್ ಮಾಡಿ ಯಾವ ಥರ ವೀಡಿಯೋ ಬೇಕು ಅಂತ ಆ ಥರ ವೀಡಿಯೋ ಮಾಡೋಕ್ಕೆ ನಾವು ಟ್ರೈ ಮಾಡ್ತೀವಿ. ನೀವು ಆದಷ್ಟು ಎಷ್ಟು ಶೇರ್ ಮಾಡ್ತೀರಾ ಅಷ್ಟು ವ್ಯೂಸ್ ಆಗುತ್ತೆ. ಎಷ್ಟು ವ್ಯೂಸ್ ಆಗುತ್ತೋ ಅಷ್ಟು ನಮಗೆ ಮೋಟಿವೇಶನ್ ಸಿಗುತ್ತೆ ವೀಡಿಯೋ ಮಾಡೋಕ್ಕೆ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆಗಿದ್ರೆ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ತೀರ ಅನ್ಕೊತೀನಿ. ಈ ಪೌಡ್ರಿಗೆ ನೀವೇನೇನು ಮಾಡಬೇಕಂದ್ರೆ, ಫಸ್ಟು ನೀವು ಒಂದು ಮಿಕ್ಸಿ ಜಾರಲ್ಲಿ ನವಣೆ, ಆಮೇಲೆ ಅದಕ್ಕೆ ಬೇಸಿನ್ ಅಂದರೆ ಕಡಲೆ ಹಿಟ್ಟು, ಆಮೇಲೆ ಸ್ವಲ್ಪ ಕಡಲೆ ಬೀಜ, ಆಮೇಲೆ ನೀವು ಸ್ವಲ್ಪ ಒಂದು ಬಾದಾಮಿ, ಒಂದು ಗೋಡಂಬಿ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ರುಬ್ಬಾದ್ಮೇಲೆ ಈ ಥರ ಪೌಡ್ರ್ ಆಗುತ್ತೆ. ಈ ಪೌಡ್ರಿಗೆ ನಾವು ಏನೇನು ಹಾಕ್ಬೇಕಂತ ಅದು ಫೋಟೋಗಳು ನಿಮಗೆ ಬಂದ್ಬಿಡುತ್ತೆ ಮೇಲ್ಗಡೆನೆ. ಅದನ್ನ ನೋಡಿಕೊಂಡು ನೀವು ಅದನ್ನು ಫಾಲೋ ಮಾಡಿ. ಈ ಪೌಡ್ರನ್ನ ನೀವು ನೀಟಾಗಿ ಮಾಡ್ಕೊಂಡು ಇಟ್ಕೋಬೋದು. ಬೇಕಿದ್ದರೆ ಸೆರ್ಲ್ಯಾಕ್ ಬೇಕಾದ್ರೆ ಹಾಕ್ಬೋದು. ನಿಮ್ಮನೇಲಿ ಈಗ ಲಾಕ್ಡೌನ್ ಸಮಯದಲ್ಲಿ ಸೆರ್ಲ್ಯಾಕ್ ಸಿಗಲಿಲ್ಲ ಅಂದರೆ ನೀವು ಇದನ್ನೇ ಯೂಸ್ ಮಾಡ್ಕೊಳ್ಳಿ. ಫಸ್ಟು ಇದನ್ನು ಹಾಲಲ್ಲಿ ಹಾಕಿ ಅಥವಾ ನೀರಲ್ಲಿ ಹಾಕಿ ಕಲಿಸ್ಕೋಬೋದು. ಆದರೆ ನಾನು ಈಗ ಅದನ್ನು ನೀರಲ್ಲಿ ಹಾಕ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ನೋಡಿ, ಹೇಳ್ದಂಗೆ ನೀರಲ್ಲಿ ಅಥವಾ ಹಾಲಲ್ಲಿ ಹಾಕೊಂಡು ಕಲಿಸ್ಕೋಬೋದು. ನಾನೀಗ ನೀರಲ್ಲಿ ಕಲಿಸ್ಕೊತಾ ಇದ್ದೀನಿ. ಒಂದು ಬಾಟ್ಲಲ್ಲಿ ಈ ಥರ ನೀರು ತೊಗೊಳ್ಳಿ. ಆಮೇಲೆ ಅದಕ್ಕೆ 1 ಅಥವಾ 2.5 ಸ್ಪೂನು ಆ ಪೌಡ್ರನ್ನ ಹಾಕಬೇಕು. 2.25 ಸ್ಪೂನು ಹಾಕ್ಬಿಟ್ರು ಓಕೆ. 2.25 ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಕದ್ರಕೋಬೇಕು. ನೀಟಾಗಿ ಹಿಟ್ಟು ಫುಲ್ಲು ನೀರಲ್ಲಿ ಕದ್ರೂ ಬಿಡಬೇಕು. ಹಿಟ್ಟು ಫುಲ್ಲು ನೀಟಾಗಿ ಕದ್ರೂ ಬಿಡಬೇಕು. ಆ ಥರ ನೀವು ಕಲಿಸ್ಕೊಬಿಡ್ಬೇಕು. ಒಂಚೂರು ಅದು ಹಿಂಗೆ ನೀವು ಡೌನ್ ಮಾಡಿದಾಗ ಆ ಹಿಟ್ಟು ಕೆಳಗಡೆನೇ ಕುತ್ಕೊಂಡಿರಬಾರ್ದು. ನೀಟಾಗಿ ನೀರು ಜೊತೆ ಮಿಕ್ಸ್ ಆಗಿಬಿಡ್ಬೇಕು. ಅಲ್ಲಿ ತನಕ ನೀವು ನೀಟಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಆದಮೇಲೆ ನೀವೇನು ಮಾಡಬೇಕಂದ್ರೆ, I feel cozy, yeah. Can you hold up? Don't need no coffee yet. Got no makeup. How do you look so fine? Bust up. How did I make you mine? Stay a minute, another minute. Hold on a second, I love this moment, yeah. Stay a minute, another minute. Hold on a second, I love this moment, yeah. ಆಮೇಲೆ ನೀವು ಏನು ಮಾಡಬೇಕಂದ್ರೆ ನೋಡಿ, ಈ ಥರ ಸಿರಿಂಜ್ ತೊಗೊಬೇಕು. ಈ ಥರ ಸಿರಿಂಜು ಸುಮಾರು 12 ml 10 ರೂಪಾಯಿ ಅನ್ಕೋತೀನಿ. ಈ ಥರದ್ದು ನೀವು ಮೆಡಿಕಲ್ ಶಾಪ್ ಹೆಂಗಿರೋ ತೆಗ್ದಿರುತ್ತೆ ಅಲ್ಲಿ ಹೋಗ್ಬಿಟ್ಟು ನೀವು ಈ ಥರ ಸಿರಿಂಜ್ ತೊಗೊಬೋದು. ಈ ಥರ ಮುನ್ಗಡೆದು ಎಲ್ಲಿ ಸಿಗುತ್ತೆ ಅಂದರೆ, ಸೈಕಲ್ ಅಂಗಡಿಲಿ ಹೋಗ್ಬಿಟ್ಟು ಟ್ಯೂಬ್ದು ಇದು ಕೊಡಿ ಅಂದರೆ ಕೊಡ್ತಾರೆ. ಸೈಕಲ್ದೇನು ಬೇಡ, ಈಗೇನು ಸಿಗೋಲ್ಲ ಅನ್ಕೋತೀನಿ. ಅದ್ರ ಬದಲು ಅದನ್ನು ತೆಗೆದುಬಿಟ್ಟು ಬೇಕಾದ್ರೆ ನೀವು ಅದನ್ನು ಕೂಡಿಸ್ಬೋದು ಡೈರೆಕ್ಟಾಗೆ. ನೋಡಿ, ಈಗ ನಾನು ತೆಗೆದುಬಿಟ್ಟು ತೋರಿಸ್ತೀನಿ. ಈಗ ಹಂಗೆ ನೋಡ್ತೀರಿ, ನಿಮಿಷ ತೆಗಿತೀನಿ. ನೋಡಿ, ತೆಗೆದ್ಬಿಟ್ಟು ಹಂಗೆ ಕೂಡಿಸ್ಬೋದು, ಏನು ಪರವಾಗಿಲ್ಲ. ಹಂಗೆ ಕೂಡಿಸಿದ್ರು ಓಕೆ. ಫಸ್ಟ್ ಆಮೇಲೆ ಈಗ ಹೇಳ್ಕೋಬೇಕು. ನೋಡಿ, ಆ ಥರ ಆಗಬಾರ್ದು. ಇವಾಗ ಅಲ್ಲಿ ಕಾಣಿಸ್ತಿದೆಯಲ್ಲ, ಆ ಥರ ಕೂರಬಾರ್ದು. ನೀಟಾಗಿ ನೋಡಿ, ಈ ಥರ ಇರಬೇಕು. ವೈಟಾಗಿ ನೀಟಾಗಿ ಕಲಿಸ್ಕೋಬೇಕು. ಮತ್ತು ಇನ್ನೊಂದು ಸರಿ ಅದು ನಿಲ್ಲಿಸಿದಾಗ ಸ್ವಲ್ಪ ತಿಟ್ಟಾಗ ಹಂಗೆ ಅದು ಕೆಳಗಡೆ ಕುತ್ಕೊಬಿಡುತ್ತೆ. ಅದು ಮತ್ತೆ ಕಳಿಸ್ಕೊಂಬಿಟ್ಟು ನೀವು ಅದನ್ನ ಎಳ್ಕೊಬೇಕು. ಎಳ್ಕೊಂಡಾದ್ಮೇಲೆ ಮರಿಗೆ ಫಸ್ಟ್ ನೀವು ಒರೆಸ್ಕೊಬೇಕು ಅದನ್ನ. ಆಮೇಲೆ ನಾನು ಕುಡಿಸ್ತಾ ಇದ್ದೀನಲ್ಲ, ಅದೇ ಥರ ಕುಡಿಸಿ. ಜಾಸ್ತಿ ಗಂಟ್ಲು ಗಿಡಕ್ಕೆ ಹೋಗ್ಬೇಡಿ. ಅದನ್ನ
ಆಮೇಲೆ ಓವರ್ ಫೀಡು ಮಾಡಿಬಿಡಿ. ಓವರ್ ಫೀಡ್ ಮಾಡಿದ್ರೆ ಅದು ವಾಮಿಟ್ ಮಾಡಿಬಿಟ್ಟು ಅದು ಡೆತ್ ಆದರೂ ಆಗ್ಬೋದು. ಅದಕ್ಕೆ ಹುಷಾರಾಗಿ ತಿನ್ನಿಸಿ. ಫುಲ್ಲು ಅದಕ್ಕೆ ಬಾಯಿಗೇನು ತುರ್ಕೋದೇನು ಬೇಡ. ಚೂರು ಲೈಟಾಗಿ ಬಾಯಿ ಹತ್ರ ಗಂಟ್ಲ ಹತ್ರ ಇಕ್ಬಿಟ್ಟು ಅದನ್ನ ಪುಷ್ ಮಾಡಿದ್ರೆ ಸಾಕು, ಸಿರಿಂಜಲ್ಲಿ ಹೋಗ್ಬಿಡುತ್ತೆ ಹೊರಗಡೆ. ಓವರ್ ಫೀಡು ಮಾಡೋಕೆ ಹೋಗ್ಬಿಡಿ. ಕೆಳಗಡೆ ನೋಡ್ತಾ ಇರಿ, ಅದು ಫುಲ್ಲು ಅದು ಹೊಟ್ಟೆ ಫುಲ್ ಟೈಟ್ ಆಗಿದೆ. ಅದಕ್ಕೆ ಹೆಚ್ಚಾಗಿ ತಿನ್ಸೋಕೆ ಹೋದರೆ ಅದು ವಾಂತಿ ಮಾಡ್ಕೊಂಬಿಡುತ್ತೆ, ಆಮೇಲೆ ಸತ್ತೋದ್ರೂ ಹೋಗುತ್ತೆ. ಅದಕ್ಕೆ ನೀವು ಜಾಸ್ತಿ ತಿನ್ಸೋಕೆ ಹೋಗ್ಬೇಡಿ. ಎಷ್ಟಾಗುತ್ತೋ ಅಷ್ಟೇ ತಿನ್ನಿಸಿ, ಕಡಿಮೆನೇ ತಿನ್ನಿಸಿ. ಆದಷ್ಟು ಕಡಿಮೆ ತಿನ್ನಿಸೋಷ್ಟು ಒಳ್ಳೆಯದು. ನೀವು ಎಷ್ಟು ಕಡಿಮೆ ತಿನ್ನಿಸ್ತೀರ ಅಷ್ಟು ಅದು ಒಂಥರ ಬೇಗ ಬೆಳೆಯುತ್ತೆ. ಅದ್ರ ಅಪ್ಪ ಅಮ್ಮ ಏನು ಫುಲ್ ತಿನ್ಸಲ್ಲ, ಸ್ವಲ್ಪನೇ ತಿನ್ನಿಸೋದು. ಇದಕ್ಕೆ ಅಭ್ಯಾಸ ಇಲ್ಲ, ಅದಕ್ಕೆ ಸ್ವಲ್ಪ ಒದ್ದಾಡ್ತಾ ಇದೆ. ಸಣ್ಣ ಮರಿಯಿಂದ ತಿನ್ನಿಸ್ಬೇಕು ನೀವು. ಹಾಗೆ ಹ್ಯಾಂಡ್ ಟೈಮ್ ಮಾಡಬೇಕಂದ್ರೆ ನೀವು 16 ದಿನ ಮರಿನ ನೀವು ತಗೊಂಡು ಅದನ್ನು 35 ದಿನದ ತನಕ ನೀವು ಅದನ್ನು ಹ್ಯಾಂಡ್ ಫೀಡ್ ಮಾಡಬೇಕು. ಅವಾಗ ಅದೇನು ಅನ್ಕೊಂಬಿಡುತ್ತೆ ಅಂದರೆ ಊಟ ಕೊಡೋದು ನೀವೇ, ಎಲ್ಲನೂ ನೀವೇ ಅಂದ್ಕೊಂಡು ನಿಮ್ಮ ಹತ್ರನೇ ಇರುತ್ತೆ. ಸಾಯೋ ಗಂಟ ನಿಮ್ಮ ಹತ್ರನೇ ಇರುತ್ತೆ, ನಿಮ್ಮ ಜೊತೆನೇ ಇರುತ್ತೆ. ಅದೇ ಹ್ಯಾಂಡ್ ಟೈಮ್ ಅಂತಾರೆ ಅಷ್ಟೇ, ಅದರಲ್ಲೇನು ಡಿಫ್ರೆನ್ಸ್ ಇಲ್ಲ. ನೋಡಿ ಈ ಥರ ತಿನ್ನಿಸಿ ನೀಟಾಗಿ, ಫುಲ್ಲು ನೀಟಾಗಿ ನಿಧಾನಕ್ಕೆ ತಿನ್ನಿಸ್ಬೇಕು. ಜಾಸ್ತಿ ಇದು ಆಗಬಾರ್ದು, ಜಾಸ್ತಿ ತಿನ್ಸ್ಕೊತ ಇಲ್ಲ. ಅದು ಸ್ವಲ್ಪ ಕಷ್ಟಪಡ್ತಾಯಿನಿ, ಆದ್ರೂ ಏನು ಮಾಡೋಕ್ಕಾಗಲ್ಲ, ಅಭ್ಯಾಸ ಇಲ್ಲ. ಅಭ್ಯಾಸ ಇದ್ದಿದ್ರೆ ನೋಡ್ಬೋದಾಗಿತ್ತು. ನೋಡಿ ನಾನೀಗ ದೊಡ್ಡ ಮರಿ ತಿನ್ಸಾಯ್ತು, 2 ಮರಿ ಮಾಡಿರೋದು. ಅದಕ್ಕೆ 2ನೇ ಮರಿ ತಂದಿದ್ದೀನಿ. ಸಣ್ಣದ ಮರಿ ಇದು, ಅದ್ರ ಅಮ್ಮ ಸರಿಯಾಗಿ ತಿನ್ನಿಸಿಲ್ಲ. ಇದಕ್ಕೆ ಹೆಂಗೆ ತಿನ್ನಿಸ್ತೀನಿ ನೋಡಿ. ಒಟ್ಟು ಇದು ಅದ್ರಲ್ಲಿ ಕಾಣಿಸ್ತಾ ಇರಲಿಲ್ಲ, ಹೊಟ್ಟೆ ಇದರಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಕೂದಲು ಬೆಳೆದಿಲ್ವಲ್ಲ, ಅದಕ್ಕೆ ಅದ್ರಲ್ಲಿ ಕೂದಲೆಲ್ಲ ಬೆಳೆದ್ಬಿಟ್ಟಿದೆ ನೋಡಿ. ಇದರಲ್ಲಿ ನಿಮಗೆ ಕಾಣಿಸುತ್ತೆ ನೀಟಾಗಿ ಎಷ್ಟು ತಿನ್ನಿಸ್ಬೇಕಂತ. ಅಷ್ಟೇ ತಿನ್ನಿಸಿ, ಜಾಸ್ತಿ ಏನು ತಿನ್ಸೋಕೆ ಹೋಗಬೇಡಿ, ಆದಷ್ಟು ಕಡಿಮೆ ತಿನ್ನಿಸಿ. ಈ ಥರ ನೀವು ಡೈಲಿ ಒಂದು 4 ಸರಿನಾದ್ರು ತಿನ್ನಿಸ್ಲೇಬೇಕು. ನೋಡ್ತಾ ಇರಬೇಕು ಅದನ್ನ. ವಾಚಿಂಗ್ ಮೈ ಚಾನಲ್. ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.